ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ ಪರಮಾತ್ಮ ನಿಮಗಾದ್ರೆ ಏನು ಹೋದ್ರೆ ಕಷ್ಟ ಎಲ್ಲಿ ನೀನದೆಲ್ಲಿರುವೆ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು ತಂದೆ, ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು. ದ್ರೌಪದಿ, ನಡೆದು ಹೋದ ಘಟನೆಗಳನ್ನು ನೆನೆದು ನೀನೇಕೆ ಈ ರೀತಿ ರೋಧಿಸುತ್ತಿರುವೆ? ನಮಗೆ ಆ ಕಷ್ಟದ ದಿನಗಳು ಕಳೆದು
ಒಳ್ಳೆಯ ಕಾಲವು ಸಮೀಪಿಸುತ್ತಿರುವುದು. ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪಕ್ಷವನ್ನು ವಹಿಸಿದನೆಂದು ದೂತನಿಂದ ವರ್ತಮಾನ ಬಂದಿರುವುದು. ನೀನಿನ್ನು ಶಾಂತಳಾಗು ದೇವಿ, ಶಾಂತಿ ಶಾಂತಿ ಶಾಂತಿ. ವೈರಿ ಗುರುಕುಲಾದವರನ್ನು ವಧಿಸುವೆನು. ವೈರಿ ಗುರುಕುಲಾದವರನ್ನು ವಧಿಸುವೆನು. ಮೇರೆ ವಾದುರ ಅಹಂಕಾರದಿ, ತಿರಿಯ ಮೇರೆ ವಾದುರ ಅಹಂಕಾರದಿ ಕರುಗೆ ಬಲಿ ಸಾಕ್ಯದ ನಡುವ ವೈರಿ ಗುರುಕುಲಾದವರನ್ನು ವಧಿಸುವೆನು. ಅರುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕಣ್ಣಿಗಳ ಅರುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕುನ್ನಿಗಳ ರಕ್ಕಸವೆಲ್ಲವ ಭಕ್ಷಿಸಿಯ ಮಗ ನ್ಯಾಯವಯ ತೆಗೆದ ರಕ್ಕಸರ ರಕ್ಕಸವೆಲ್ಲವ ಭಕ್ಷಿಸಿಯ ಮಗ ನ್ಯಾಯವಯ ತೆಗೆದ ರಕ್ಕಸರ ಲೆಕ್ಕಿಸದೆ ಕೊಕ್ಕಡಗಿಸಿಕೊಂಡು ಹುಟ್ಟಿದ ನಿರ್ಮಲದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಾಡಿ ಮುಟ್ಟಿದ ನಿರ್ಮಲದೊಳಗೆ ಸಭೆಯಲ್ಲಿ ಪತ್ನಿಯ ಗರ್ಭದಿ ಗರದ ಸಭೆಯಲ್ಲಿ ಪತ್ನಿಯ ಗರ್ಭ ಜರುಗ ವೈರಿ ಗುರುಕುಲ ಅಡಮರನ್ನು ವಧಿಸುವೆನು. ಸಿರಿಯಂ ಮೆರವಾದುರ ಅಹಂಕಾರವೇ ಅನ್ವಯ, ಸಿರಿಯಂ ಮೆರವಾದುರ ಅಹಂಕಾರ ಕರಗಿ ಬಲ ಸೊಕ್ಕಿದ ಮೆರವ ವೈರಿ ಗುರುಕುಲ ಅಡಮರನ್ನು ತೆಗೆದು ಬಿಸಾಡುವೆನು. ಅಗ್ರಜ ಶಾಂತಿ ಶಾಂತಿ ಶಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕುಲಪಿಸಿದ ವಿಷ ಜಂತುವಿನೊಡನೆ ನನಗೆ ಯಾಕಾಗುವುದನ್ನ ಶಾಂತಿ. ದ್ಯೂತದಲ್ಲಿ ನಮ್ಮೆಲ್ಲ ಸಿರಿ ಸಂಪತ್ತನ್ನೆಲ್ಲ ಅಪಹರಿಸಿ ನಮಗೆ ಘೋರ ಕಷ್ಟಗಳು ತಂದೊಡ್ಡಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ತಂದಿಟ್ಟಿದನಲ್ಲ ಆ ಕುರುಡು ನಮಗ ಕುನ್ನಿ. ಆಗಲೂ ಶಾಂತಿ, ಈಗಲೂ ಶಾಂತಿ. ಸಹೋದರನ ಪತ್ನಿ ಎಂಬ ಮಮಕಾರವಿಲ್ಲದೆ ದ್ರೌಪದಿ ಬಾ ನನ್ನ ಕೊಡೆಯನ್ನು ಅಲಂಕರಿಸು ಎಂದು ಕರೆದನಲ್ಲ ಆ ಕುರುಡನ ಮಗ ಕುನ್ನಿ ಗೌರವ. ಆಗಲೂ ಶಾಂತಿ, ಈಗಲೂ ಶಾಂತಿ. ಶಿರವನ್ನು ಕರೆಯಬೇಕು ಬೆಳಗಿ ಬೆಳಗ್ಗೆಯವ ರಾಕ್ಷದಲ್ಲಿ ಬೆಳಗ್ಗೆವಿದೆ. ಗುರುಕುಲವ ಕರಿಸುವೆ ನುರಿದ ಕೌರವರ ಪರಿಪರಿವಿದ ಬಲೆ ನುರಿದ ಕೌರವರ ಪರಿಪರಿವಿದೆ. ಕಾಡಿಗೆ ಅಡಿಗೆ ಬಿಟ್ಟು ಅಡಗಿ ಮುಕ್ಕಿನ ಸಂತತ ಅಗ್ರಜ. ಆದ್ದರಿಂದ ಆ ಕುರುಗಳ ರಕ್ತವನ್ನು ಪಾನ ಮಾಡದೆ ಹೊರತು ನಮಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಭೀಮಸೇನ, ನನ್ನ ಮೇಲೂ ಕೋಪವೇ ತಮ್ಮ? ಸಹೋದರ
ಮಾಡದೆ ಪಂಚಾಲಿಯ ಬಿರುದುರಿ ಶಾಪವು ಗುರು ಸಂಜಾತರ ಹೌದು ಮಾಡದೆ ಪಂಚಾಲಿಯ ಬಿರುದುರಿ ಶಾಪವು ಗುರು ಸಂಜಾತರ ಪಾಲಿದವರು ಮುಂದೆ ಪಾಲಿಯರು ಎಂಬ ಪಾಲಿದವರು ಮುಂದೆ ಪಾಲಿಯರು ಎಂಬ ಪಾಲಿದವರು ಮುಂದೆ ಬಾಳಿಗರು ಎಂಬ ಹಿರಿಯರ ವಾದಿಯ ನೆನೆಯುವುದರಿಂದ ಹಿರಿಯರ ವಾದಿಯ ನೆನೆಯುವುದನ್ನು ತಿರುಕೋಪವ ಮನದಿ ಅನುಜ ತಿರುಕೋಪವ ಮನದಿ ದುಡುಕಿ ಸಮರ ಬೆಸಗುವುದನ್ನು ದುಡುಕಿ ಸಮರ ಬೆಸಗುವುದನ್ನು ಬಿಡುಕೋಪವ ಮನದಿ ಅನುಜ ಬಿಡುಕೋಪವ ಮನದಿ. ನಿಲ್ಲು ಪ್ರಿಯ ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿಯೂ ನನ್ನಲ್ಲಿಲ್ಲ. ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ನಡೆಯುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಆದರೆ ಏನು ಮಾಡುವುದು? ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪಕ್ಷವನ್ನು ವಹಿಸಿದನೆಂದು ದೂತನಿಂದ ವರ್ತಮಾನ ಬಂದಿರುವುದು. ಇನ್ನು ಸ್ವಲ್ಪ ಸಮಯದಲ್ಲಿ ಅರ್ಜುನನ ಸಂಗಡ ಪರಮಾತ್ಮನು ಇಲ್ಲಿಗೆ ಬರುವನು. ತದನಂತರ ವಿಚಾರಿಸೋಣ. ನೀನಿನ್ನು ಶಾಂತನಾಗು ತಮ್ಮ, ಶಾಂತನಾಗು. ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ಇಂದು ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು, ಅಪಾರವಾದದ್ದು ಪರಮಾತ್ಮ, ಅಪಾರವಾದದ್ದು. ನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶವಲ್ಲವೇ ಧರ್ಮನಂದನ? ಅದು ಆಗಿರಲಿ, ಪರಮಾತ್ಮ ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಕೃಷ್ಣ? ಉಭಯರು ಶಾಂತಿಯಿಂದಿರುವುದು ಒಳ್ಳೆಯದಲ್ಲವೇ? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನ್ನೊಂದೇನಯ್ಯ ಕಮಲಾಕ ಜಗದ ಬೊಬ್ಬುಡಿಯಂತೆ ಸಿರಿಬೋದ ನಸ್ವರ, ಜಗದ ಬೊಬ್ಬುಡಿಯಂತೆ ಸಿರಿಬೋದ ನಸ್ವರ ಇವ ತನ್ವಯ ಈ ಶಾಶ್ವತ ನರ ಜನ್ಮ ಜೀವ ತನ್ವಯ ಈ ಶಾಶ್ವತ ನರ ಜನ್ಮ ಇವ ತನ್ವಯ ಈ ಶಾಶ್ವತ ನರ ಜನ್ಮ ಸಮರವನ್ನುಲ್ಲೇನಯ್ಯ. ಪರಮಾತ್ಮ, ದರೆಯದು ರಾಸೆಗೆ ಕಾಳಗ ಬಯಸಿ, ದರೆಯದು ರಾಸೆಗೆ ಕಾಳಗ ಬಯಸಿ ನರ ಹತ್ಯಕ್ಕೆ ನಾವು ಗುರಿಯಾಗುವುದೇ. ಪರಮಾತ್ಮ, ದರೆಯದು ರಾಸೆಗೆ ಕಾಳಗ ಬಯಸಿ ನರ ಹತ್ಯಕ್ಕೆ ನಾವು ಗುರಿಯಾಗುವುದೇ.
ಕಮಲಾಕ್ಷ ಜಲದ ಬೊಬ್ಬುಡಿಯಂತೆ ಸಿರಿಬೋದ ನಸ್ವರ ಜಲದ ಬೊಬ್ಬುಡಿಯಂತೆ ಸಿರಿಬೋದ ನಸ್ವರ ಹಿಮಗನ್ವಯ ಶಾಶ್ವತ ನರಜನ್ಮ ಹಿಮಗನ್ವಯ ಈ ಶಾಶ್ವತ ನರಜನ್ಮ ಹಿಮಗನ್ವಯ ಈ ಶಾಶ್ವತ ನರಜನ್ಮ ಸಮರವನ್ನೊಲ್ಲೆನೆಯ ಸಮರವನ್ನೊಲ್ಲೆನೆಯ ಯದುಪತಿ ಪರಮಾತ್ಮ ಕೇವಲ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆಯಾದ ಭೂಮಾತೆಯ ಸಿರದಲ್ಲಿ ಎಪ್ಪಗಟ್ಟಿರುವ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ನೀನೇ ಹೇಳು ಮುಕುಂದ. ಪರಮಾತ್ಮ, ನೀನಿಂದು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನವನ್ನು ಪ್ರಯತ್ನಿಸು ಮುಕುಂದ, ಪ್ರಯತ್ನಿಸು. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತ. ಇದಕ್ಕೆ ನಿನ್ನ ಸಹೋದರರ ಅಭಿಮತ. ಮಂದಮತಿಯ ಕೌರವರಳು ಸಂಜೆ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ಸಂಜೆ ನಮಗೆ ಸಲ್ಲದು. ತಂದಿ ನಮ್ದು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕನಾಣೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸ್ತಿಯೇ. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನಪ್ಪನ ಆಸ್ತಿಯೇ. ಶ್ರಮವಹಿಸಿ ದುಡಿದಿಹನೆ, ಶ್ರಮವಹಿಸಿ ದುಡಿದಿಹನೆ. ಕಬ್ಬಿದ ಕುರು ರಾಕ್ಷಸರ ಗರ್ಭಸೀನ ಗದೆಗಳು. ಕಬ್ಬಿದ ಕುರು ರಾಕ್ಷಸರ ಗರ್ಭಸೀನ ಗದೆಗಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಧರ್ಮದ ಕಟ್ಟು ಬೃಹದಾಕಾರವಾಗಿ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಬೇರೆ ಮುನ್ನುಗ್ಗೋಣವೆಂದರೆ ಮಾಧ್ಯಮ ಪಾಶ ನಮ್ಮನ್ನು ಬಿಡುತ್ತಿಲ್ಲ. ಚಚೆ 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 ಸುಡಬೇಕು ನಮ್ಮ ಈ ಹೇಳಿ ಜನ್ಮವನ್ನ. ಧರ್ಮನಂದನ, ಭೀಮಸೇನ, ಇಷ್ಟ ಇರ್ತೀನಿ. ಅಲ್ಲ ಭಿಕ್ಷೆ ರಾಜ್ಯ ಅವನಪ್ಪನ ಆಸ್ತಿಯೇ. ಭಿಕ್ಷೆ ರಾಜ್ಯ ಅವನಪ್ಪನ ಆಸ್ತಿಯ. ಶ್ರಮವಹಿಸಿ ದುಡಿದಿಹನೆ, ಶ್ರಮವಹಿಸಿ ದುಡಿದಿಹನೆ. ಒಪ್ಪಿದ ಗುರು ರಾಕ್ಷಸರ ಗರ್ಭಸೀನ ಗದೆಗಳು. ಒಪ್ಪಿದ ಗುರು ರಾಕ್ಷಸರ ಗರ್ಭಸೀನ ಗದೆಗಳು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಅಗ್ರಜ ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಧರ್ಮದ ಕಟ್ಟು ಬೃಹದಾಕಾರವಾಗಿ ಭದ್ರವಾಗಿ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಬಾದ್ರು ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಈ ಹೇಳಿ ಜನ್ಮವನ್ನ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಅರ್ಜುನ. ಪರಮಾತ್ಮ, ಮರೆತೆಯ ದೇವ ಮಾಡಿದ ಸಪದವ. ಪರಮಾತ್ಮ, ಮರೆತೆಯ ದೇವ ಮಾಡಿದ ಸಪದವ. ನೀರುವುದನುಚಿತ ಏ ಜನಾರ್ದನ. ನೀರುವುದನುಚಿತ ಏ ಜನಾರ್ದನ.
ಸಭೆಯೊಳಗಂದು ತುಳದು ಶಾಸನ ಪರಮಾತ್ಮ ಸಭೆಯೊಳಗಂದು ತುಳದು ಶಾಸನ ಸೀರೆಯ ಸೆಳವಾಗ ತಲೆ ತಗ್ಗಿಸಿ ಕುಳಿತೆ ಸೀರೆಯ ಸೆಳವಾಗ ತಲೆ ತಗ್ಗಿಸಿ ಕುಳಿತೆ ನಿನ್ನ ಆಜ್ಞೆಯು ಹೊಂದಿರಲು ಕರ್ಣನ ಶಿರವಂ ಕಡಿದಿರುವೆ ನಿನ್ನ ಆಜ್ಞೆಯು ಹೊಂದಿರಲು ದುರದೋ ಕರ್ಣನ ಶಿರವಂ ಕಡಿದೆ ರತ್ತೆಯ ದೇವ ಮಾಡಿದ ಸಪಕವ ಇರುವುದನುಚಿತ ಏ ಜನಾರ್ದನ. ವಾಸುದೇವ, ಅಣ್ಣನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಈ ಅಗ್ರಜನ ಮಮಕಾರ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ, ಧಿಕ್ಕಾರವಿರಲಿ ನಮ್ಮ ಜನ್ಮಕ್ಕೆ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಸರಿ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದಾಗ ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಅಭಿಪ್ರಾಯಕ್ಕೆ ತಲೆಬಾಗದಿರುವರೇ. ಸಹೋದರಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದಿ ತಣ್ಣ? ಪತ್ನಿಗಾದ ಅವಮಾನದ ಬಗ್ಗೆ ಲವಲೇಶು ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದಿ ತಣ್ಣ? ಜನಾರ್ದನ, ವೀಣುಲಿನ ಪ್ರವೀಣ, ಸಿರಗುಡ್ಡೆ ಬೇಡಿದರು ತೋರದಿಹೆಗೆ ಕೃಷ್ಣ ಪಂಜರದ ಗಿಳಿಗಿನು ಕಂಡ ಕೆಂಡಾಕ್ಷಿಗೆಡುಗನ ಹಾಗೆ ಹುಳಿ ಜಿಗಿದು ಹುಲ್ಲೆಯ ಮರಿಯು ಕೊಲ್ವ ಪರಿಗೆನ್ನ ಕಾಡಿದರು. ಹುಳಿ ಜಿಗಿದು ಹುಲ್ಲೆಯ ಮರಿಯು ಕೊಲ್ವ ಪರಿಗೆನ್ನ ಕಾಡಿದರು. ಮೇರೆ ದಾಸ
ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮ ಪತ್ನಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿ. ಓಹೋ, ಭೀಮಸೇನ ರುದ್ರಾಂಶ ಸಂಭೂತ, ಬಂಡಿ ಬಂಡಿ ಅನ್ನವನ ತಿಂದು ಭಂಡ ಬಕನನ್ನು ಕೊಂದ ಗಂಡ. ಏಕೆ ನಿಮಗೇಕೆ ಬೇಕು ಈಗ ಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ ಹಿಡಿದು ಪಾಕಶಾಲೆಗೆ ಹೋಗಿ. ಸಾಕು ಮಾಡಿ ನಿಮ್ಮ ಮಾತುಗಳನ್ನು. ಓಹೋ, ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರನ್ನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡು ಹೋಗಿ ಸ್ವಾಮಿ. ನಾಚಿಕೆಯಾಗುವುದಿಲ್ಲವೇ ನಿಮಗೆ? ನಿಮ್ಮಗಳ ಬಾಳಾದ್ರೂ ಏತಕ್ಕಾಗಿ ಬೇಕು? ನಿಮ್ಮಯ ಬಾಳೆ ತಕಿ, ನಿಮ್ಮಯ ಬಾಳೆ ತಕಿ, ನಿಮ್ಮಯ ಬಾಳೆ ತಕಿ. ದುರುಳದು ಶಾಸನನು ಸೇರೆಯ ಸೆಳೆಮಾಗ, ದುರುಳದು ಶಾಸನನು ಸೇರೆಯ ಸೆಳೆಮಾಗ. ಪ್ರಾಣೇಶ್ವರ, ದುರುಳದು ಶಾಸನನು ಸೇರೆಯ ಸೆಳೆಮಾಗ ಮಾಡಿದ ಬಂಧವ ಮರೆತಿಹರೆ ನೀವು, ಮಾಡಿದ ಬಂಧವ ಮರೆತಿಹರೆ ನೀವು. ಪ್ರಾಣೇಶ್ವರ, ಛೀ, ಪ್ರಾಣೇಶ್ವರ, ಛೀ. ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಕರ್ಣನ ಶಿರವ ಧರಿಗಿಡ ಹೂವೆಯಲ್ಲಿ, ಅಲ್ಲವೇ ಸ್ವಾಮಿ? ಕರ್ಣನ ಶಿರವ ಧರಿಗಿಡ ಹೂವೆಯಲ್ಲಿ, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು, ಕರ್ಣನ ಶಿರವ ಧರಿಗಿಡ ಹೂವೆಯೆಂದು ಮಾಡಿದ ಬಂಧವ ಮರೆತಿಹರೆ ನೀವು. ಸ್ವಾಮಿ, ಮಾಡಿದ ಬಂಧವ ಮರೆತಿಹರೆ ನೀವು, ಮಾಡಿದ ಬಂಧವ ಮರೆತಿಹರೆ ನೀವು. ಪ್ರಾಣೇಶ್ವರ, ದೇವಿ, ಛೀ. ಪ್ರಾಣೇಶ್ವರ, ದೇವಿ, ಛೀ. ನಾಚಿಕೆ ಆಗುದಿಲ್ಲವೇ ನಿಮಗೆ? ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ, ನಿಮ್ಮಯ ಬಾಳೆ ತಗಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈ ನನ್ನ ಸಹೋದರಿ ನೃಪದ ನರೇಂದ್ರ ನಂದಿನಿಯ ಅಭಿಪ್ರಾಯವೇ ಒಂದಾಯಿತಲ್ಲ, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ?
ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಇವಳು ಹೇಳಿದನ್ನ ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಪಾಲಿಸುವುದು ಪತಿಯಾದ ನಿನ್ನ ಮುಖ್ಯ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಅವಳ ಪತಿಗಳಲ್ಲದೆ ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಮಂಡದು ಶಾಸನನ ಗುಂಡಿಗೆ ಎಬ್ಬಿಸಿ ರಟ್ಟದೆಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುತಂ ಕನಕದ ದಂಡದಿಂದ ದುರ್ಯೋಧನನ ತೊಡೆಯ ಮುರಿದು ಪುಡಿಗುಟ್ಟುವೆ ನೆನುತಂ ನುಡಿದ 7 ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಬಾಬಾ ಮರೆತೆಯೋ ಮರೆತು ನಿದ್ದೆಯೊಳಿಗೆಯೋ ಇಡುಂಬ ಮನೋಹರ ನುಡಿ ಕಣ್ಣೀರ ಕರೆದಿರುವಲ್ಲದೆ ಈ ಕಣ್ಣೀರಿನ ಬದಲಾಗಿ ಹಾಗೆ ಹೆಣ್ಣಿನ ಕಣ್ಣಲ್ಲಿ ಸಹಸ್ರಾರು ಕೊಂಬನನ್ನು ನಾ ತರಿಸುವೆ. ಕಾಲವೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲೆಗೆ ಕೊಡು ಸಮುದ್ರವ ಸೆಳೆ ತರುವೆನ ದುರ್ಯೋಧನ ದುಶ್ಶಾಸನ ಎಂಬ ಕೀಟಗಳ ಪುಡಿಗುಟ್ಟಿ ಪಾತಕ್ಕೆ ಬಗೆದ ದುಶ್ಶಾಸನ ಒಳಗ ಪುಡಿಗುಟ್ಟಿ ಪಾತಕ್ಕೆ ದುರ್ಯೋಧನ ಹೊಡೆಯ ದ್ರುಪದ ಸುದ್ದೆ ಕಟ್ಟಿಸುವೆ ನೀ ಬಿಡುಮುಡಿಯ ಪಡೆದಿರುವ ದಯ ಬಲ ಸೌಂದರ್ಯ ಕುಲ ಹೇಡಿಗಳನ್ನು ಸೆರೆ ಕಣ್ಣೀರನ ತಲೆಗಳನ್ನು ಕೊಟ್ಟು ತಲೆಗಳನ್ನು ಇದನ್ನ ದಾಹ ಬೀಳಿಸಿಕೊಳ್ಳುವೆ. ಬಲ ಸೌಂದರ್ಯ ಕುಲ ಹೇಡಿಗಳನ್ನು ಸೆರೆ ಕಣ್ಣೀರನ ತಲೆಗಳನ್ನು ಕೊಟ್ಟು ತಲೆಗಳನ್ನು ಸೆರೆಸಿ ದಾಹ ಬೀಳಿಸಿಕೊಳ್ಳುವೆ. ರಣದಾಹ ಬೀಳಿಸಿಕೊಳ್ಳುವೆ. ವಾಯುದೇವ ಪಾಂಡವರ ಅರಸಿನ ಕುರುವನ್ನು ಮುಟ್ಟಿದ ಕಂದ ಕೌರವನ ಗುಂಡಿಗೆ ಸೀರೆ. ಪಾಂಡವರ ಅರಸಿನ ಕುರುವನ್ನು ಮುಟ್ಟಿದ ಕಂದ ಕೌರವನ ಗುಂಡಿಗೆ ಸೀರೆ. ಗೊಂದು ಎಲುಬುಗಳ ಚಂಡರಿಸಿ ನರಚಂಡಿಗಳನ್ನು ಮಾಡಿಸುವೆ. ಗೊಂದು ಎಲುಬುಗಳ ಚಂಡರಿಸಿ ನರಚಂಡಿಗಳನ್ನು ಮಾಡಿಸುವೆ. ಈ ಭೀಮನ ಪ್ರಚಂಡ ಗದೆಯನ್ನು ತೋರ್ಪಡಿಸಿ ನೋಡಬಂದು ಆರ್ಪಡಿಸಿ ಈ ಭೀಮನ ಪ್ರಚಂಡ ಗದೆಯನ್ನು ತೋರ್ಪಡಿಸಿ ದರ್ಪದಿಗರವ ಗುರುಕುಲರ ಕಾಕಲ ಬಿಡಿದು ದರ್ಪದಿಗರವ ಗುರುಕುಲರ ಕಾಲ್ಗಳ ಬಿಡಿದು ಗಿರಗಿರನೆ ನೆಲ ಚಾಪಡು. ಹೇಡಿಗಳನ್ನು ಕೆಳ ಕಂಡು ನನಗೆ ತಲೆಗಳನ್ನು ಕೆಳಸಿ ನನ್ನ ದಾಹ ಬೀಳಿಸಿಕೊಳ್ಳುವೆ. ವಾಸುದೇವ ದಯವಿಟ್ಟು ಸಂಧಿಯನ್ನು ನಿರಾಕರಿಸಿಬಿಡು. ಪರಮಾತ್ಮ ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾಗುವುದೇ? ಹಿಂದೆ ನಮಗೆ ನಾನಾ ವಿಧದ ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಷಂಡರೊಡನೆ ಸಂಧಿಯೇ? ಪರಮಾತ್ಮ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಕಾರವಾಗಿ ಬೆಳಗಬೇಕಾದರೆ ಸಂಧಿಯನ್ನು ನಿರಾಕರಿಸಬೇಕು, ಯುದ್ಧವು ನಡೆಯಲೇಬೇಕು. ಅರ್ಜುನ ಮಿತ್ರ ಧರ್ಮರಂದನ, ನಿನ್ನ ಸಹಜ ರೈವರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲಬಾಗಿದರಾದರೂ ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು ಧರ್ಮನಂದನ, ಹತ್ತಿ ಉರಿಯುತ್ತಿರುವುದನ್ನು ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮಪುತ್ರ? ಪರಮಾತ್ಮ ಧರ್ಮನಂದನ,
ಜಗ ವಿಭುಡು ಕೇಶವನಿಂದ ಆಶೀರ್ವಾದದ ಮಹಿಮೆಯನ್ನಲ್ಲದೆ ಜಗ ವಿಭುಡು ಅನುದಿನ ನಿನ್ನನ್ನು ಸ್ಮರಿಸುವ ನಮಗೆ ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವೆಲ್ಲವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಆಗಲಿ ಮುಕುಂದ, ನಿನ್ನ ಚಿತ್ತವಿದ್ದಂತೆ ಆಗಲಿ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಯಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ಈ ನನ್ನ ಸಹೋದರಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಗಾಗಿಯೇ ನಾಡಿನ ಕುರುಸಭೆ. ನೀನಿನ್ನು ನಡೆಯ ಧರ್ಮನಂದನ. ಹಾಗಲಿ ಪರಮಾತ್ಮ. ಈ ಕುರುಸಭೆಯಿಂದ ಸರ್ವರಿಗೂ ಕ್ಷೇಮ. ನೀನು ನಡೆಯ ಧರ್ಮನಂದನ. ಹಾಗಲಿ ಪರಮಾತ್ಮ. ಸಹೋದರಿ, ಅಣ್ಣ, ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡು. ಈಗ ಬಿಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ಕೂಡ ನಿನ್ನನ್ನೇ ಕೂಡಿರುವುದಣ್ಣ. ನೀನು ನಿಶ್ಚಿಂತೆಯಿಂದಲೂ ಸಹೋದರಿ. ಚಿಂತೆ ಪಡದಿರು, ಆಗುಲ ಪಡಲೇಕೆ ತಾಳೆ ತಲೆಯೇ ನಿನ್ನಯ ಮನದಿ ಚಿಂತೆ ಪಡದಿರು.
ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ ಸರ್ವಲಾಂಛನನ ಧರ್ಮವ ಮುರಿದು ಸರ್ವಲಾಂಛನನ ಧರ್ಮವ ಮುರಿದು ಕಪಿಧ್ವಜವನ್ನು ಮೆರೆಸುವೆ ಚಿಂತೆ ಪಡದಿರು ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ಸದಯನ ಚಿಂತೆ ಪಡದಿರು ಮನದಲ್ಲಿ ಚಿಂತೆ ಪಡದಿರು ಸಹೋದರಿ ಸರ್ವ ಪ್ರಕಾರಗಳಲ್ಲಿಯೂ ಆ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ಮಾಡಿಕೊಂಡವರು. ನೀನಿನ್ನು ನಿಶ್ಚಿಂತೆಯಿಂದಿರು ಸಹೋದರಿ. ಹಾಗೆ ಆಗ್ಲಿ ಅಣ್ಣ. ಕೃಷ್ಣ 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 ಕೃಷ್ಣ